ರಾಯಬಾಗ ತಾಲೂಕಿನ ಆರೋಗೇರಿ ಪಟ್ಟಣದ ಜನತಾ ಶಿಕ್ಷಣ ಸಂಸ್ಥೆಯ ಪ್ರಗತಿ ಪ್ರೌಢಶಾಲೆಯ ವಿದ್ಯಾರ್ಥಿನಿ 2019-20 ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ದೀಪಾ ಪಾರಿಸಾ ನಾಗನೂರ 625-622 ಅಂಕ ಪಡೆದು 99.52% ಅಂಕ ಗಳಿಸಿ ಕನ್ನಡ ಮಾಧ್ಯಮದಲ್ಲಿ ರಾಜ್ಯಕ್ಕೆ ದ್ವಿತೀಯ ಸ್ಥಾನ ಪಡೆದು ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಗೆ ಮತ್ತು ಆರೋಗೇರಿ ಪಟ್ಟಣಕ್ಕೆ ಕೀರ್ತಿ ತಂದಿದ್ದಾಳೆ. ಆದರೂ ನನ್ನ ಗುರಿ ಫಸ್ಟ್ ಬರಬೇಕಂತಿತ್ತು, ಆದರೂ ಸೆಕೆಂಡ್ ಬಂದಿದ್ದಕ್ಕೂ ನನಗೆ ತುಂಬ ಖುಷಿ. ಡೈಲಿ ನಮ್ಮ ಸ್ಕೂಲಿಗೆ ನಾವು ಆಟೋ ರಿಕ್ಷಾದಾಗ ಹೋಗ್ತಿದ್ವು, ಆದರೂ ಎಕ್ಸ್ಟ್ರಾ ಕ್ಲಾಸ್ ಇಟ್ಟಾಗದು ನಮ್ಮ ತಂದೆ ತಮ್ಮ ಎಲ್ಲ ಕೆಲಸಗಳನ್ನ ಬಿಟ್ಟು ನಮ್ಮನ್ನ ಕ್ಲಾಸಿಗೆ ಕರ್ಕೊಂಡು ಹೋಗಿ ಬಿಡ್ತಿದ್ರು. ಕನ್ನಡ ವಿಷಯದಲ್ಲಿ 125, ಇಂಗ್ಲಿಷ್ 99, ಹಿಂದಿ 100, ವಿಜ್ಞಾನ 99, ಗಣಿತ ಮತ್ತು ಸಮಾಜ ವಿಜ್ಞಾನದಲ್ಲಿ 99 ಅಂಕವನ್ನು ಗಳಿಸಿದ್ದಾಳೆ. ವಿದ್ಯಾರ್ಥಿಯ ಮನೆಯಲ್ಲಿ ಕುಟುಂಬಸ್ಥರಿಂದ ಸಂತೋಷ ಮುಗಿಲು ಮುಟ್ಟಿದೆ. ಈ ಸಂದರ್ಭದಲ್ಲಿ ದೀಪಾ ನಾಗನೂರ, ಇವರಿಗೆ ತಂದೆ ಪಾರಿಶಾ ನಾಗನೂರ, ತಾಯಿ ಕುಟುಂಬಸ್ಥರು ಹಾಗೂ ಪ್ರಗತಿ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದಂತಹ ಟಿಬಿ ಸಾಜನೆ ಅವರು ಶಾಲು ಒದಿಸಿ ಹೂ ಮಾಲೆಯನ್ನು ಹಾಕಿ ಸಿಹಿ ತಿನಿಸಿ ಸತ್ಕರಿಸಿ ಅಭಿನಂದಿಸಿದರು. ಇನ್ನೊಂದು ವಿಶೇಷವೆಂದರೆ ಕನ್ನಡ ಮಾಧ್ಯಮದಲ್ಲೇ ರಾಜ್ಯಕ್ಕೆ ದ್ವಿತೀಯ ಸ್ಥಾನ ಪಡೆದ ದೀಪಾ ನಾಗನೂರ ಅವರಿಗೆ ನಿವೃತ್ತ ಶಿಕ್ಷಣ ಅಧಿಕಾರಿ ಎಚ್ಎ ಭಜಂತ್ರಿ ರಾಯಬಾಗ ಇವರು ಫೋನ್ ಮಾಡಿ ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ಬಿಬಿ ಕೊಬಾರೆ, ಎಸ್ಬಿ ಕಿಲ್ಲೇದಾರ, ಶ್ರೀನಾಥ್ ನಾಗನೂರ, ಅಮರ ಅಂಬಿ, ದೀಪಾ ನಾಗನೂರ ಕುಟುಂಬಸ್ಥರು ಇನ್ನಿತರು ಉಪಸ್ಥಿತರಿದ್ದರು.